ಸರ್ ಇನ್ನೊಂದು ಮಾಹಿತಿ ಕೊಡಬೇಕಿತ್ತು ಸರ್, ಮಾತಾಡಿ ಸರ್. ಧನ್ಯವಾದಗಳು ಸರ್. ಹಾಂ ಸರ್, ಇನ್ನೊಂದೇನೆಂದರೆ ಈ ತಾರಾಲಯ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ಸರ್, ಅದರಲ್ಲಿ ಪ್ಲಾನಿಟೋರಿಯಂ ಬಗ್ಗೆ ಎಲ್ಲ ಮಾಹಿತಿ ಹಂಚ್ತಾರೆ. ಬೆಂಗಳೂರಲ್ಲಿರುವಂತಹ ಈ ತಾರಾಲಯ ಏನಿದೆ ಅದರ ಮಾಹಿತಿ ಎಲ್ಲ ಬರುತ್ತೆ ಸರ್, ಅದು ನಿಮಗೆ ಜ್ಞಾಪಕ ಇರಲಿ ಸರ್. ಯೂಟ್ಯೂಬ್ ಚಾನಲ್ ಒಂದಿದೆ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಸರ್ ಅದು. ಆಮೇಲೆ openlibrary.org ಅಂತ ವೆಬ್ಸೈಟ್ ಹೆಸರು ಸರ್, ತಮಗೆ ನಾವು ಮೆಸೇಜ್ ಮಾಡ್ತೀವಿ ಸರ್, DM ನಾವು ಕಳಿಸ್ತೀವಿ ಬ್ಯಾಕ್ ಚಾನಲ್ಲಿ. ಖಂಡಿತ ಖಂಡಿತ ಫಾಲೋ ಮಾಡಿದ್ದೀವಿ ಸರ್, ನಿಮ್ಮನ್ನು ಫಾಲೋ ಮಾಡಿದ್ದೀವಿ ಈಗ ಕ್ಲಬ್ ಹೌಸ್ ಅಲ್ಲಿ. ಆಮೇಲೆ ಸರ್ ಇನ್ನೊಂದು ವಿಚಾರ ಸರ್, ನಾನು ಓನ್ ನಂಬರ್ ಇಂದ ನಿಮ್ ಕ್ಲಬ್ ಹೌಸ್ಗೆ ಜಾಯ್ನ್ ಆಗ್ತೇನೆ, ನನಗೆ ಗೊತ್ತಿರಲಿಲ್ಲ. ಲೋಕೇಶ್ ಅವ್ರ ಮುಖಾಂತರ ಬಂದೆ ನಾನು. ಖಂಡಿತ ಸರ್, ಈಗ ನಾನು ಜಾಯ್ನ್ ಆಗ್ತೇನೆ. ಇದು ಬೇರೆ ಮೊಬೈಲ್ ಇಂದ ಕನೆಕ್ಟ್ ಮಾಡಿ ಮಾಡಿದೆ, ಏನೋ ಬ್ಯಾರಿಯರ್ಸ್ ಇದ್ದ ಕಾರಣಕ್ಕೆ. ತೊಂದ್ರೆ ಬಹಳ ಅನುಕೂಲ ಆಯ್ತು, ಮತ್ತೆ ನಮ್ಗೆ ಬಹಳ ಇನ್ಫಾರ್ಮೇಶನ್ ಸಿಕ್ತು. ಖಂಡಿತ ಸರ್, ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಸಂಪರ್ಕ ನಿಮ್ಮೊಂದಿಗೆ ಇರ್ತೀವಿ ಸರ್, ಬಹಳಷ್ಟು ವಿಚಾರಗಳು ಹಂಚ್ಕೊಳ್ಳೋದಿದೆ, ಖಂಡಿತ ಹಂಚ್ಕೊಳ್ತೀವಿ ಸರ್. ಮತ್ತೆ ಹಾರ್ಟ್ಲಿ ವೆಲ್ಕಮ್, ಯು ಹ್ಯಾವ್ ಟು ವಿಸಿಟ್ ಒನ್ಸ್ ಅವರ್ ಗ್ರಾಮ ಪಂಚಾಯತ್. ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಮಾತಾಗ ಬರಬೇಕು ಸರ್. ಖಂಡಿತ ಸರ್, ಸರ್ ಧನ್ಯವಾದಗಳು ಸರ್. ಸರ್ ಮೇಡಮ್, ಶೈಲಜಾ ಮೇಡಮ್ ನಮ್ಮೊತ್ತಿಗೆ ಇದ್ದಾರೆ. ಶೈಲಜಾ ಮೇಡಮ್ ಮಾತಾಡಿ ಮೇಡಮ್. ನಮಸ್ಕಾರ, ಶೈಲಜಾ ಮ್ಯಾಮ್. ನಾನು ಯಾವುದೇ ಈಗ ನೀವು ಹೇಳಿದಂತದ್ದು ವಿಷಯಗಳ ಬಣ್ಣಿಟ್ಲಲ್ಲ, ಅದೇ ಸೆಕೆಂಡ್ ಜನರೇಷನ್ ನಾನು ಗ್ರಾಮ ಪಂಚಾಯತಿ ಸದಸ್ಯೆ ಮತ್ತೆ ಉಪಾಧ್ಯಕ್ಷೆ ಸಹ ಆಗಿದೆ. ನಾನು ಇವತ್ತಿನ ದಿನ ಸಂಪೂರ್ಣ ಸ್ವರಾಜ್ ಫೌಂಡೇಶನ್ ಅನ್ನೋ ಜೊತೆ ಸಂಸ್ಥೆ ಜೊತೆನಲ್ಲಿ ಕಂಟೆಂಟ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ವಿ ಆರ್ ವರ್ಕಿಂಗ್ ಆನ್ ಇದು ಏನು ಗ್ರಾಮ ಪಂಚಾಯತಿಗಳು, ಈಗ ಅಬ್ದುಲ್ ಅವರು ಹೇಳ್ತಾ ಇದ್ರು ಎಷ್ಟೇ ಅಂದ್ರೆ ಅಧಿಕಾರಿಗಳಿಗೆ ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಸಕ್ತಿ ಇದ್ರು ಕೆಲಸ ಮಾಡ್ಬೇಕು ಅಂತ ರಾಜಕೀಯ ಅಥವಾ ಸದಸ್ಯರ ಅನಾಸಕ್ತಿ ಅಥವಾ ಹೀಗೆ ಅಥವಾ ಮಾಹಿತಿ ಇಲ್ಲದೆ ಇರುವಂಥದ್ದು ಅಥವಾ ಮೊದಲನೇ ಸಲ ಬಂದಿರುವಂತದ್ದು. ಮತ್ತೆ ಇನ್ನೊಬ್ರು ಹೇಳ್ತಿದ್ರು ಸುಮಾರು 60% ಹೊಸದಾಗೆ ಬರ್ತಾರೆ, 60-70% ಹೊಸದಾಗಿ ಬಂದಿರ್ತಾರೆ ಅಂತ. ಅಂಥವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಕಷ್ಟ ಆಗತ್ತೆ, ಮತ್ತೆ ಎಲ್ರು ಒಂದೇ ಪೇಜ್ಗೆ ಒಂದೇ ಮೋಡ್ ಕರ್ಕೊಂಡ್ ಬಂದು ಕೆಲಸ ಮಾಡಿಸೋದು ಕಷ್ಟ ಆಗತ್ತೆ. ಹೌದು, ಹೋಗ್ತೀನಿ. ಆ ನಿಟ್ಟಿನಲ್ಲಿ ವಿ ಆರ್ ವರ್ಕಿಂಗ್, ಅದ್ರ ಗ್ರಂಥಾಲಯದ್ದು ಅಂತಲ್ಲ. ಅದ್ರ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆನಲ್ಲಿ ಅಥವಾ ನೋಡೋಣ ಹೇಗೆ ಕೆಲಸ ಮಾಡ್ಬೋದು ಅಂತ ಹೇಳಿ ನನ್ನ ನಂಬರ್ನ ನಾನು ಯೋಚಕನ ಶೇರ್ ಮಾಡಿದ್ದೀನಿ, ಅವ್ರು ಶೇರ್ ಮಾಡ್ತಾರೆ ಅನ್ಸುತ್ತೆ ಎಲ್ರಿಗೂ. ನನಗೆ ಮಾಡ್ತಿರೋ ಕೆಲಸ ಏನೋ ಅನ್ನೋದನ್ನ ತಿಳಿಸ್ತೀನಿ, ತಗೊಳ್ಳ ನಾನು ಹೇಳ್ಬೋದಾ ಇದನ್ನ, ಅಂದ್ರೆ ಪಂಚಾಯತಿಗೆ ಸಂಬಂಧಪಟ್ಟಂತೆ. ಇವತ್ತು ಅದು ಗ್ರಂಥಾಲಯ ಅಂತ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಪಂಚಾಯತಿಗಳಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ 29 ವಿಷಯಗಳನ್ನ ನಾವು ತಗೋಬೇಕಾಗತ್ತೆ. ಅದ್ರಲ್ಲಿ ಇತ್ತೀಚೆಗೆ ಗ್ರಂಥಾಲಯ ಅದು ಡಿಜಿಟಲೈಸೇಷನ್, ಅದರಲ್ಲೂ ಅಟ್ ದ ಥ್ರೆಶೋಲ್ಡ್ ಆಫ್ ಜಂಕ್ಷನ್ ಆಫ್ ಈ ಕೋವಿಡ್, ಅದು ತಂದಿರೋದು ತುಂಬಾ ಸೂಕ್ತ ಕಾಲಕ್ಕೆ ಬಂದಿದೆ. ಸೊ ಇದನ್ನ ನಾವು ಎಲ್ಲಾ ಪಂಚಾಯತಿ ಪಿಡಿಒಗಳು ಇವತ್ತು ಮಾತಾಡ್ತಾ ಇದಾರೆ ಹೀಗ್ ಮಾಡಿದೀವಿ ಅಂತ ಹೇಳಿ ಅಂತ. ಬಟ್ ಆದ್ರೂ ಸಾಕಷ್ಟು ನಮಗೂ ಗೊತ್ತಿದೆ, ಎಲ್ಲಾ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿನ ಇಲ್ಲಿ ಮಾತಾಡ್ತಾ ಇರುವಂತಹ ಅಧಿಕಾರಿಗಳು ಆಗಿರೋದಿಲ್ಲ. ಸೊ ಹಾಗಾಗಿ ಗ್ರಾಮ ಪಂಚಾಯತಿ ಸದಸ್ಯರೇನೆ ಎಂಪವರ್ ಆಯ್ತು ಅಂತಂದ್ರೆ, ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕು ಅನ್ನೋಂತಹ ಮಾಡಿಸಬೇಕು ಅನ್ನೋಂತಹ ಸಶಕ್ತೀಕರಣ ಮತ್ತೆ ಆಸಕ್ತಿ ಬೆಳೆಸೋ ಹಾಗೆ ನಾವು ಕೆಲಸ ಮಾಡ್ತಾ ಇದ್ವಿ. NLT ಪ್ರೋಗ್ರಾಮ್ ಅಂತ, ನ್ಯಾವಿಗೇಟೆಡ್ ಲರ್ನಿಂಗ್ ಟೆಕ್ನಾಲಜಿ ಮುಖಾಂತರ ನಾವು ಪ್ರತಿಯೊಬ್ಬ ಪಂಚಾಯತಿ ಸದಸ್ಯರಿಗೆ ನಾವು ಅವ್ರಿಗೆ ಕಲಿಸೋ ಅಂತಹ ಟೆಕ್ನಾಲಜಿ ಡಿಜಿಟಲ್ ಬೇಸ್ಡ್, ಈಗೆಲ್ಲ ನೀವೆಲ್ಲ ಹೇಳ್ತಿದ್ದಲ್ಲ ಮೊಬೈಲ್ ಲೈಬ್ರರಿ ವೆಬ್ ಪೇಜ್ ಇದರಲ್ಲಿ ಏನು ಗ್ರಂಥಾಲಯದಲ್ಲಿ ವೆಬ್ ಬೇಸ್ಡ್ ಲರ್ನಿಂಗ್ ಎಲ್ಲ ಇದೆ ಅಂದ್ರೆ ಆತರ ನಾವು ಮೊಬೈಲ್ ಓಪನ್ ಸೋರ್ಸ್ ಇಟ್ಸ್ ಫ್ರೀ ಆಫ್ ಕಾಸ್ಟ್ ಆತರದನ್ನ ಡೆವಲಪ್ ಮಾಡ್ತಾ ಇದೀವಿ. ಹೋಪ್ ಐ ವುಡ್ ಲೈಕ್ ಟು ಜಾಯಿನ್ ವಿತ್ ಸಮ ಇಂಟ್ರೆಸ್ಟೆಡ್ PDOಗಳು ನನಗೆ DM ಮಾಡಿ, ಐ ಕ್ಯಾನ್ ಶೇರ್ ಮೈ ನಂಬರ್. ಮುಂದಿನ ದಿನಗಳಲ್ಲಿ ಹೇಗೆ ಕೆಲಸ ಮಾಡಬಹುದು ಅನ್ನೋದನ್ನ ನೋಡ್ತಾ ಇದ್ವಿ. ಅವರ್ ಮೋಟೋ ಈಸ್ ಥ್ರೂ ಡಿಜಿಟಲೈಸೇಷನ್ ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿ ಆಗ್ಬೇಕು ಅನ್ನೋಂಥದ್ದು, ಅಂದ್ರೆ ಡಿಜಿಟಲೀಕರಣದಿಂದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅನ್ನೋದನ್ನ ನೋಡ್ತಾ ಇದ್ವಿ. ಸೊ ಹಾಗಾಗಿ ಐ ಡಿಂಟ್ ಎಕ್ಸ್ಪೆಕ್ಟೆಡ್ ದಟ್ ಯು ವಿಲ್ ಕಾಲ್ ಮೀ. ನಮಸ್ಕಾರ. ಅದೇ ಎಲ್ಲಾ ಸ್ಪೀಕರ್ಸ್ ಮಾತಾಡಿದ್ದು ತುಂಬಾನೇ ಚೆನ್ನಾಗಿರೋ ಇನ್ಫಾರ್ಮೇಶನ್. ಪ್ರಾಬಬ್ಲಿ ಈ ಎಲ್ಲಾ ಇನ್ಫಾರ್ಮೇಶನ್ ಅನ್ನ ನಾವು ರಿಸೋರ್ಸ್ ನ ಏನ್ ಡೆವಲಪ್ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ, ಅದರಲ್ಲಿ ಸೇರಿಸಿ ನಿಮ್ಮನ್ನ ನಾವು ವಿ ವುಡ್ ಲೈಕ್ ಟು ಹ್ಯಾವ್ ಯು ಪೀಪಲ್. ಅಂದ್ರೆ ಇವಾಗ ನೀವು ಅದು ಪಂಚಾಯತ್ ಪಿಡಿಒಗಳಾಗಿ ಏನ್ ಕೆಲಸ ಮಾಡ್ತಾ ಇದ್ದೀರಾ, ನೀವೆಲ್ಲ ನಮ್ ಜೊತೆಯಲ್ಲಿ ಇದು ಏನು ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಗಳಾಗಿ ಬರೋದಕ್ಕೆ ಒಂದು ಅವಕಾಶ ಉಂಟು. ಹಾಗಾಗಿ ಆಸಕ್ತಿ ಇರೋರು ಜಸ್ಟ್ DM ಮೀ, ಐ ವಿಲ್ ಶೇರ್ ಮೈ ನಂಬರ್. ನಾನು ಪರ್ಸನಲಿ ಐ ವಿಲ್ ಟಾಕ್ ಟು ಯು. ಮುಂದಿನ ದಿನಗಳಲ್ಲಿ ಹೇಗೆ ಒಟ್ಟಿಗೆ ಕೆಲಸ ಮಾಡೋದು ಅನ್ನೋದನ್ನ ನೋಡೋಣ.
ಧನ್ಯವಾದ. ಖಂಡಿತ ಮೇಡಮ್, ಖಂಡಿತ ಮೇಡಮ್. ಅವರು ಎಲ್ಲ ನಿಮ್ಮ ನಂಬರ್ನ ಬ್ಯಾಕ್ ಚಾನಲಲ್ಲಿ ತಗೊಂತಾರೆ ಅಂತ ಅನ್ಕೊಂತೀನಿ. ಅವ್ರನ್ನ ಫಾಲೋ ಮಾಡಿ ಶೈಲಜಾ ಮೇಡಮ್ನ. ಶೈಲಜಾ ಮೇಡಮ್ ಅವರಿಗೆ ಧನ್ಯವಾದಗಳು. ಮೇಡಮ್ ಹೇಳಿರೋದಕ್ಕೆ ಪೂರಕವಾಗಿ ಒಂದು ಮಾಹಿತಿ, ಈಗ ನಮ್ಮಲ್ಲಿ ಗ್ರಾಮ ಪಂಚಾಯತ್ ಚುನಾಯಿತ ಸದಸ್ಯರಿಗೆ ಅಬ್ದುಲ್ ನಜೀರ್ ಸಾಬ್ ಇನ್ಸ್ಟಿಟ್ಯೂಟ್ ಇಂದ ಏನು ಟ್ರೈನಿಂಗ್ ಕೊಡಲಾಗಿತ್ತು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹೊಸದಾಗಿ ಆಯ್ಕೆ ಆದವರಿಗೆ. ಆ ಟೈಮಲ್ಲಿ ನಮ್ಮೊಂದು ತಾಲೂಕಲ್ಲಿ ಮಾತ್ರ ನಾವು ಅಂದ್ರೆ ಆ ಟ್ರೈನಿಂಗ್ ಶೆಡ್ಯೂಲ್ ಒಳಗೆ ಇರ್ಲಿಲ್ಲ, ಆದ್ರೂ ಕೂಡ ಅವರ ತರಬೇತಿ ಮುಗ್ದಿ ಸರ್ಟಿಫಿಕೇಟ್ ಕೊಟ್ಟ ಕೊನೆಯ ದಿನ ಮಧ್ಯಾಹ್ನ ಮೇಲೆ ಅವರೆಲ್ಲರನ್ನು ನಮ್ಮ ತಾಲೂಕವ್ರನ್ನ ನನ್ನ ಪಂಚಾಯತಿಗೆ, ಪಕ್ಕದ ತಾಲೂಕವರನ್ನ ಪಕ್ಕದ ತಾಲೂಕಿಗೆ ನಮ್ಮ ಉಪ ಕಾರ್ಯದರ್ಶಿ ಅವರು ಇನಿಷಿಯೇಟಿವ್ ತಗೊಂಡು ನೀವು ಹೋಗಿ ನೋಡಿ ಒಂದು ಮಾದರಿಯಾಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೊಡಗಲ್ಲಿ ನರೇಗಾ ಇಂಪ್ಲಿಮೆಂಟೇಷನ್ ಸ್ವಲ್ಪ ಕಷ್ಟ ಇದೆ ಅಂತ ಎಲ್ಲ ಮೆಂಬರ್ಸ್ ಹೇಳ್ತಿದ್ರು. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಶಾಲೆಗಳಲ್ಲಿ ಉದ್ಯಾನವನ ಮತ್ತೆ ಇನ್ನೊಂದು ಡಿಜಿಟಲ್ ಲೈಬ್ರರಿ, ಅದರದ್ದು ಇಂಪ್ಯಾಕ್ಟ್ ಹೇಗಿದೆ ಅಂತ ಹೇಳಿದ್ರೆ, ಈಗ ಏಪ್ರಿಲ್ ಅಲ್ಲಿ ಎಲ್ಲ ಮೆಂಬರ್ಸ್ ಸಿಟ್ಟಿಂಗ್ ಆಗಿ ಏಪ್ರಿಲ್ ಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮುಗಿಸಿ ಈಗ ನಾವು ಒಂದ್ 6 ತಿಂಗಳು ಕಳೀತಾ ಇದೆ. ಕೊಡಗು ಜಿಲ್ಲೆ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಈಗ ಡಿಜಿಟಲ್ ಲೈಬ್ರರಿ ಆಗಿದೆ, ಅಂದ್ರೆ ಅವರ ಇರುವ ಮಟ್ಟಕ್ಕಾದ್ರೂ ಆಗಿದೆ. ಮತ್ತೆ ಎಲ್ಲಾ ಪಂಚಾಯತಿಗಳಲ್ಲೂ 2 ರಿಂದ 3 ಉದ್ಯಾನವನಗಳು ಸರ್ಕಾರಿ ಶಾಲೆಗಳಲ್ಲಿ ಉದ್ಯೋಗಾತ್ರಿ ಅಡಿಯಲ್ಲಿ ಮೆಂಬರ್ಗಳು ಇನಿಷಿಯೇಟಿವ್ ತಗೊಂಡು ಸ್ಟಾರ್ಟ್ ಮಾಡಿದ್ರು ಅನ್ನೋದು ನಿಜವಾಗ್ಲೂ ಸದಸ್ಯರುಗಳಿಗೆ ಒಳ್ಳೆ ರೀತಿಯಲ್ಲಿ ನಾವು ಒಂದು ಎಕ್ಸಾಂಪಲ್ ನ ಸೆಟ್ ಮಾಡಿ ಕೊಟ್ಬಿಟ್ರೆ ಖಂಡಿತವಾಗಿಯೂ ಈ ಗ್ರಾಮೀಣಾಭಿವೃದ್ಧಿ ವ್ಯವಸ್ಥೆ ಬದಲಾಗಬಹುದು ಅನ್ನೋದಕ್ಕೆ ಈ ಒಂದು 2 ಪಾಯಿಂಟ್ ನನ್ನ ಅನುಭವದ ಮೇಲೆ 6 ತಿಂಗಳೊಳಗೆ ಆಗಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೇಡಮ್. ಥ್ಯಾಂಕ್ ಯು. ಖಂಡಿತ ಅಬ್ದುಲ್ ಅವರೇ, ಇದು ನಮ್ಗೆ 2 ಕೈ ಸೇರಿದ್ರೆ ಮಾತ್ರನೇ ಅಭಿವೃದ್ಧಿ ಆಗೋದಿಕ್ಕೆ ಸಾಧ್ಯ. ಮತ್ತೆ ಇನ್ಯಾರೋ ಹೇಳ್ತಾ ಇದ್ರು ಎಲ್ಲದನ್ನ ನಾವು ಸರ್ಕಾರದಿಂದಾನೇ ನಾವು ಅಪೇಕ್ಷೆ ಪಡೋದಿಕ್ಕೆ ಆಗೋದಿಲ್ಲ, ನನ್ನ ಕರ್ತವ್ಯ ಏನು ಅನ್ನೋದನ್ನ ತಗೊಂಡ್ ಹೋಗ್ಬೇಕಾಗತ್ತೆ. ಬಟ್ ಎಲ್ಲಾ ಕಡೆನಲ್ಲೂ ಕಾರಣಗಳು ಹಲವಾರಿರುತ್ತೆ. ಎಲ್ಲಾ ಕಡೆನಲ್ಲೂ ನಿಮ್ಮಂತ ಅಧಿಕಾರಿಗಳು ಮತ್ತೆ ಎಲ್ಲ ಆಸಕ್ತಿ ಇರುವಂತಹ ಚುನಾಯಿತ ಸದಸ್ಯರು ಇಬ್ರು ದೊರಕುವಂತದ್ ಕಷ್ಟ. ಆದ್ರೆ ಹಂಗಂತ ಹೇಳಿ ನಾವು ಕೈ ಕಟ್ಕೊಂಡು ಕೂತ್ಕೊಳ್ಳೋದಲ್ಲ. ಇದನ್ನ ನಾವು ಖಂಡಿತ ಇದನ್ನ ವಿ ಹ್ಯಾವ್ ಟು ಸ್ಪ್ರೆಡ್ ಅದು ಹಾರಿಜಾಂಟಲಿ, ನಾವು ಒಳ್ಳೆ ವಿಷಯಗಳನ್ನ ನಾವು ಬೇರೆ ಕಡೆ ನಲ್ಲಿ ಸ್ಪ್ರೆಡ್ ಮಾಡಿ. ನನ್ ನಿಮ್ ಪಂಚಾಯತಿಲಿ ಆಗಿದೆ ಕೊಡಗುನಲ್ಲಿ ಅಂತಂದ್ರೆ ನನ್ ಪಂಚಾಯತಿಲಿ ಯಾಕಾಗ್ಬಾರ್ದು ಅನ್ನೋ ತರದಲ್ಲಿ ನೋಡ್ಬೇಕಾಗತ್ತೆ. ಮೇಡಮ್, ಇನ್ನೊಂದು ವಿಚಾರ ಮೇಡಮ್, ನಮ್ದೊಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ ನಿಮ್ಮಷ್ಟಿಲ್ಲ ಬ್ರೋ ಅಂತ. ಈವನ್ ಪಿಡಿಒಸ್ ಅವರಿಗೂ ನಾನು ಹೇಳುವಂತ ಮಾಹಿತಿ ಇದು, ಇಲ್ಲಿ ಸುಮಾರು 500ಕ್ಕೂ ಹೆಚ್ಚು ವಿಡಿಯೋಗಳಿದ್ದಾವೆ. ಇದರಲ್ಲಿ ಕವನಗಳು ಮತ್ತೆ ಪುಸ್ತಕ ವಿಮರ್ಶೆಗಳಿದೆ, ಆಮೇಲೆ ವಿಜ್ಞಾನಗೆ ಕುರಿತಾದಂತಹ ಹಲವಾರು ಮಾಹಿತಿಗಳಿದೆ. ಅದನ್ನ ಸಹ ನೀವು ತಮ್ಮ ಬಿಡುವಿನ ಸಮಯದಲ್ಲಿ ನೀವು ಅದನ್ನು ಉಪಯೋಗಿಸ್ಕೊಬಹುದು ಮೇಡಮ್. ಬಹಳ ಯೂಸ್ಫುಲ್ ಆಗುತ್ತೆ ಮಕ್ಕಳಿಗೆ ಸಹ ಕಲಿಕೆಗೆ ಹೆಲ್ಪ್ ಆಗುತ್ತೆ. ಖಂಡಿತ ನಿಮ್ ನಂಬರ್ ತಗೋತಾ ಇದೀನಿ ನಾನು. ಆದ್ರೆ ನಾವ್ ಇದನ್ನ ನಮ್ಗೆ ನಿಮ್ ಕಡೆಯಿಂದ ಇನ್ನೊಂದು ಪರ್ಮಿಷನ್ ಸಹ ಬೇಕಾಗುತ್ತೆ. ಅಂದ್ರೆ ಪರ್ಮಿಷನ್ ಅಂದ್ರೆ ನಾವ್ ಅದು ನಮ್ದು ರೈಟ್ಸ್ ಅಂತ ತಗೊಳಕ್ ಆಗೋದಿಲ್ಲ. ನಿಮ್ಮ ಇನ್ಫಾರ್ಮೇಶನ್ ಅನ್ನ ನಾವು ನಮ್ಮ ರಿಸೋರ್ಸ್ ಅಲ್ಲಿ ಅಡಿಷನಲ್ ಅಂದ್ರೆ ಇಂಥವ್ರದ್ದು ಮಾಹಿತಿ ಇದೆ ನೋಡಿ ಅಂತ ಹೇಳಿ ಅಂತ ವಿತ್ ಕರ್ಟಸಿ ಕೊಟ್ಬಿಟ್ಟು ನಾವು ಶೇರ್ ಮಾಡಬಹುದು. ಆತರದ್ ಮಾಡ್ತಾರೆ. ಇವತ್ತು ಒಂದ್ಸಲ ಅದು ಓಪನ್ ಸೋರ್ಸ್ ಅಲ್ಲಿ ಅಪ್ಲೋಡ್ ಮಾಡಿದ್ವಿ. ಯೂಟ್ಯೂಬ್ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ಮೇಲೆ ದಟ್ ಕೆನಾಟ್ ಹೋಲ್ಡ್ ಆಸ್ ಎ ಪ್ರೈವೇಟ್. ಅದ ಎಸ್, ವಿತ್ ಡ್ಯೂ ರೆಸ್ಪೆಕ್ಟ್ ಎಲ್ರಿಗೂ ಕೊಡುವಂತಹ ಕರ್ಟಸಿನ ನಾವು ಕೊಟ್ಟು ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಅದನ್ನ ನಾವು ಬಳಸ್ಕೊತೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಮಾತಾಡೋಣ ಸರ್. ಧನ್ಯವಾದ ಸರ್. ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್. ಈಗ ನಾವು ಗ್ರಂಥಾಲಯ ಬಗ್ಗೆ ಎಲ್ಲ ಬಹಳಷ್ಟು ಮಾಹಿತಿಗಳು ತಗೊಳ್ತಾ ಇದೀವಿ. ಹೊರದೇಶಗಳಲ್ಲಿ ಸಹ ಬಹಳ ಈ ಗ್ರಂಥಾಲಯಗಳು ಸಕ್ರಿಯವಾಗಿ ಭಾಗವಹಿಸುತ್ತೆ. ಬಹಳಷ್ಟು ಜನನ ಇನ್ವೈಟ್ ಮಾಡ್ತಾರೆ, ವಿಜ್ಞಾನಿಗಳನ್ನ ಕರೀತಾರೆ, ಸಂಶೋಧಕರನ್ನ ಕರೀತಾರೆ, ಆಮೇಲೆ ಇನ್ನೂ ಅವ್ರದ್ದೊಂದು ವಿಶೇಷವಾದಂಥ ವೇದಿಕೆಗಳಿರುತ್ತೆ, ಅವ್ರದ್ದೇ ಆದಂಥ ಪ್ರತ್ಯೇಕ ಜಾಲತಾಣಗಳಿರುತ್ತೆ. ಆ ಜಾಲತಾಣದ ಮೂಲಕ ಕೂಡ ಅವರು ಬಹಳಷ್ಟು ಜನರನ್ನು ತಲುಪ್ತಾರೆ, ವಿದ್ಯಾರ್ಥಿಗಳಿಗೆ ಸಹ ಒಂದು ಆಸರೆ ಆಗಿದ್ದಾರೆ. ಅದೇ ರೀತಿ ಇನ್ನೊಂದು ವಿಚಾರ, ಪ್ರಸಾದ್ ಸರ್ ಅವರು ಈಗ ಬಂದು ಹೋದ್ರು, ಅವ್ರು ಹೇಳ್ತಾ ಇದ್ರು ಅದೇನು ಅಂತಂದ್ರೆ, ನಮ್ಮ ಮಕ್ಕಳಿಗೆ ಕೂಡ ಈಗ ಒಂದು ಪುಸ್ತಕಗಳನ್ನು ಕೊಟ್ಟು ಓದಲಿಕ್ಕೆ ಹೇಳಿ, ತದನಂತರ ಅದರ ಬಗ್ಗೆ ಅವ್ರು ಏನು ತಿಳ್ಕೊಂಡ್ರು ಒಂದು ಸಣ್ಣದಾಗಿ ಒಂದು ಸಾರಾಂಶ ಥರ ಅವ್ರು ಬರ್ಕೊಂಬಂದರೂ ಸಹ ಅದನ್ನ ಒಂದು ಚರ್ಚೆ ರೂಪದಲ್ಲಿ ಒಂದು ಒಂದು ವೇದಿಕೆನ ಅವ್ರಿಗೆ ಕಲ್ಪಿಸ್ಕೊಟ್ರೆ, ಅದರ ಕುರಿತಾಗಿ ಈ ಕ್ಲಬ್ ಹೌಸಲ್ಲಿ ನಾವು ಹೇಗೆ ಚರ್ಚೆ ಮಾಡ್ತೀವೋ ಅದೇ ರೀತಿ ಒಂದು ಪುಸ್ತಕದ ವಿಮರ್ಶೆ ಆಗಿರ್ಬೋದು, ಅದರ ಕುರಿತಾಗಿ ಅವರು ಗ್ರಹಿಸಿದಂಥ ವಿಚಾರಗಳಾಗಿರ್ಬೋದು, ಇದರ ಬಗ್ಗೆ ಒಂದು ಆಯೋಜನೆಗಳನ್ನು ಮಾಡಿ ಒಂದು ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ರೆ ಬಹಳಷ್ಟು ಜನಕ್ಕೆ ಅದು ರಿಕಲೆಕ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಯಾವುದೇ ರೀತಿಯಾದಂಥ ಸ್ಟೇಜ್ ಫಿಯರ್ಗಳು ಬರಲ್ಲ ಮಕ್ಕಳಲ್ಲಿ. ಈಗ ವಿಶೇಷವಾಗಿ ಏನಂದರೆ ಶಾಲೆಗಳಲ್ಲಿ ಪಾಠ ಕಲಿತಾರೆ, ಬಟ್ ಹೊರಗಡೆ ಬಂದಾಗ ಅವರಿಗೊಂದು ರೀತಿ ಭಯ ಇರುತ್ತೆ, ಕಮ್ಯುನಿಕೇಷನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ, ನಾಳೆ ಉದ್ಯೋಗ ವಿಚಾರಕ್ಕೆ ಸಂಬಂಧಿಸಿದಂತೆ ಕೂಡ ಅವರಿಗೆ ಕಮ್ಯುನಿಕೇಷನಲ್ಲಿ ಬಹಳಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಆದ್ದರಿಂದ
ಈ ಎಸ್ಸೆ ರೈಟಿಂಗ್ ಆಗಿರ್ಬೋದು, ಡಿಬೇಟ್ಸ್ಗಳಾಗಿರ್ಬೋದು, ಚರ್ಚಾ ಸ್ಪರ್ಧೆಗಳಾಗಿರ್ಬೋದು, ಇದೆಲ್ಲ ಈ ಡಿಜಿಟಲ್ ಲೈಬ್ರರಿ ಮೂಲಕನೇ ಗ್ರಾಮ ಪಂಚಾಯಿತಿ ಒಂದು ವ್ಯಾಪ್ತಿಯ ಅಡಿಯಲ್ಲಿಯೇ ನೀವು ಅದನ್ನು ಸಕ್ರಿಯವಾಗಿ ಕಾರ್ಯರೂಪಕ್ಕೆ ತಂದರೆ ಭಾಳಷ್ಟು ಜನಕ್ಕೆ ಅನುಕೂಲ ಆಗುತ್ತೇನೋ ಅನ್ನೋದು ನನ್ನೊಂದು ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ಒಂದು ಉದಾಹರಣೆ ಕೊಡ್ತೇನೆ. ಈಗ ಸ್ಟೀವ್ ಜಾಬ್ಸ್ ಬಗ್ಗೆ ನೀವು ಕೇಳಿರ್ತೀರ, ಆ್ಯಪಲ್ ಸಂಸ್ಥೆಯ ಫೌಂಡರ್ ಅವರು. ಅವರು ಸಹ ಅವ್ರ ಮಕ್ಕಳಿಗೆ ಯಾವುದೇ ರೀತಿಯಾದ ಸ್ಮಾರ್ಟ್ಫೋನ್ಗಳನ್ನೇ ಕೊಟ್ಟಿಲ್ಲ, ಅವರು ಪುಸ್ತಕಗಳನ್ನು ಕೊಡ್ತಾರೆ. ಆಮೇಲೆ ಅವರು ಏನು ಅಂತಂದರೆ ವಾರದಲ್ಲಿ ಎಲ್ಲರೂ ಸಹ ಪುಸ್ತಕನ ಓದಬೇಕು, ಅವರು ಅವರ ಪರಿವಾರದವರೆಲ್ಲರೂ ವಾರದಲ್ಲಿ ಒಂದು ಭಾನುವಾರದ ಮಧ್ಯಾಹ್ನದ ಒಂದು ಊಟದ ಹೊತ್ತಲ್ಲಿ ಆ ಊಟದ ಸಮಯದಲ್ಲಿ ಅವರು ಈ ಪುಸ್ತಕದ ಬಗ್ಗೆ ಚರ್ಚೆಗಳನ್ನು ಮಾಡ್ತಾರೆ. ನಾನು ಆ ಪುಸ್ತಕ ಓದಿ ಅದರಲ್ಲಿ ಏನೇನು ಮಾಹಿತಿ ಇತ್ತು ಏನು ಎಂತ ಅಂಥೇಳಿ. ತದನಂತರ ಅವರು ಕುಟುಂಬದ ಸದಸ್ಯರು ಕೂಡ ಅವರಿಗೆ ತಿಳಿದಂಥ ವಿಚಾರಗಳನ್ನು ಆ ಒಂದು ಮಧ್ಯಾಹ್ನದ ಔತಣಕೂಟದಲ್ಲಿ ಊಟದ ಒಂದು ಇದರಲ್ಲಿ ಡಿಸ್ಕಷನ್ಗೆ ಅವರು ಇಡ್ತಾರೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವರೇ ವೈಯಕ್ತಿಕವಾಗಿ ಹೇಳಿದಂಥ ವಿಚಾರ ಏನು ಅಂದರೆ ಭಾಳಷ್ಟು ವಿಚಾರಗಳು ನಾವು ಕಲಿತೀವಿ, ನಮ್ಮ ವಿಚಾರಗಳನ್ನು ಮಕ್ಕಳಿಗೆ ಹೇಳಬೇಕಾದ್ರೆ ಮಕ್ಕಳು ಸಹ ವಿಷಯಗಳನ್ನು ಕಲಿತಾರೆ. ಆಮೇಲೆ ಅದರ ಬಗ್ಗೆ ಒಂದು ಆಸಕ್ತಿ ಮೂಡುತ್ತೆ. ಈ ಪುಸ್ತಕವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅರ್ಥೈಸಿಕೊಂಡಿರ್ತಾರೆ, ಮರಳಿ ಓದಬೇಕಾದ್ರೆ ಬೇರೆ ರೀತಿಯಾದಂತಹ ಒಂದು ಅರ್ಥವನ್ನು ನೀಡುತ್ತೆ, ಒದಗಿಸುತ್ತೆ ಪುಸ್ತಕ ಅಂತೇಳಿ ಅವರು ಹೇಳ್ತಾರೆ. ಆ ಥರ ಈ ರೀತಿಯಾದಂಥ ಒಂದು ಆಕ್ಟಿವ್ ಆಗಿ ಒಂದು ಓದುಗ ಬಳಗವನ್ನು ನಾವು ರೂಪಿಸಿದ್ರೆ ಭಾಳಷ್ಟು ಸಾಹಿತಿಗಳ ಕೃತಿಗಳಿದೆ, ಲಭ್ಯ ಇದೆ ನಮ್ಮ ರಾಜ್ಯದಲ್ಲಿ. ಬಹುತೇಕವಾಗಿ ನಾವು ನೋಡೋದಾದರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ರಾಜ್ಯ ಯಾವುದು ಅಂದರೆ ನಮ್ಮ ರಾಜ್ಯನೇ ಆಗಿದೆ. ಆಗಿರ್ಬೇಕಾರೆ ಇಷ್ಟು ವಿಚಾರಗಳಿದ್ದಾಗ ಇದನ್ನು ನಾವು ಸಕ್ರಿಯವಾಗಿ ಮಕ್ಕಳಲ್ಲಿ ಬಿತ್ತನೆ ಮಾಡುವಂಥ ಕಾರ್ಯಕ್ಕೆ ಕೂಡ ನಾವು ಮುಂದಾಗಬೇಕಾಗಿದೆ ಮುಂದಿನ ದಿನದಲ್ಲಿ. ಶ್ರೀಕಾಂತ್ ಸರ್ ಅವರು ಸಹ ಒಂದು ಒಳ್ಳೆ ಮಾತುಗಳನ್ನು ಹೇಳ್ತಾರೆ, ಅವರು ಬಹಳಷ್ಟು ವಿಚಾರಗಳು ತಿಳ್ಕೊಂಡಿರೋರು, ಪುಸ್ತಕದ ಬಗ್ಗೆ ಚರ್ಚೆಗಳನ್ನು ಮಾಡ್ತಾಯಿದ್ರು. ನಿನ್ನೆ ಅಷ್ಟೇ ಅವರ ಒಂದು ಗ್ರೂಪಲ್ಲಿ ನಾವು ಸೇರಿದ್ವಿ, ಅದರಿಂದ ಇಂದಿನ ಒಂದು ವೇದಿಕೆಗೆ ಅವರನ್ನು ಆಹ್ವಾನಿಸಿದ್ವಿ, ಅವರು ಬಂದಿದ್ದಾರೆ. ಸರ್ ನಿಮ್ಮ ಒಂದು ವಿಷಯಗಳೇನಿದೆ ದಯವಿಟ್ಟು ತಿಳಿಸಿ ಸರ್, ಪುಸ್ತಕದ ಬಗ್ಗೆ ಹಲವಾರು ಮಾಹಿತಿ ತಿಳ್ಕೊಂಡಿದ್ದೀರಾ, ತಮ್ಮ ವಿಚಾರಗಳನ್ನು ಸಹ ಇಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್. ಓಕೆ, ಅದಕ್ಕಿಂತ ಮುಖ್ಯವಾಗಿ ನನಗೆ ಅದಕ್ಕಿಂತ ಮುಂಚೆ ಎರಡು ಎರಡು ಮಾಹಿತಿ, ಒಂದು ಪ್ರಶ್ನೆ ಇದೆ ನನಗೆ ಅಬ್ದುಲ್ ಸರ್ಗೆ. ಸರ್ ಒಂದು ಏನದು ಬ್ರೈಲ್ ಬುಕ್ಸ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಬ್ರೈಲ್ ಬುಕ್ಸ್ ನಿಮ್ಗೆ ಎಲ್ಲಿ ಸಿಕ್ತು ಸರ್? ಯಾಕಂದ್ರೆ ನನಗೆ ನಾನು ತಗೋಬೇಕು ಅಂದ್ರೆ ನನಗೂ ನನಗೆ ತಿಳಿದ್ರೆ ಒಂದೇ ಅದು ಗವರ್ಮೆಂಟ್ ಬ್ರೈಲ್ ಪ್ರೆಸ್ ಏನಿದೆ ಮೈಸೂರ್ ಹತ್ರ ಅಲ್ಲಿ, ಅದ್ ಬಿಟ್ರೆ ನಿಮ್ಗೆ ಎಲ್ಲಿ ಸಿಕ್ತು ಅಂತ ಮಾಹಿತಿ ಕೊಟ್ರೆ ನಾನು ತಗೊಳೋದಕ್ಕೆ ಅಥವಾ ನಾನು ಅಪ್ರೋಚ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ನೀವು ಬರಕಿನ ಮುಂಚೆ ಒಂದು ಮಾಹಿತಿ ಹೇಳ್ತೇನೆ, ನಾನು ಕಮ್ಯುನಿಟಿ ಲೆವೆಲ್ ಸೆಟಪ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಒಂದು ಎನ್ ಜಿ ಒ ಇಂದ ಕೂಡ ನಾವು ಸಾಕಷ್ಟು ಲೈಬ್ರರಿ ಸೆಟಪ್ ಮಾಡ್ತಾ ಇರ್ತೀವಿ. ನಮ್ಮ ಅವಿರತ ಸಂಸ್ಥೆ ಅಂತ ಪ್ರತಿಷ್ಠಾನ ಅಂತ ಒಂದು ಸಂಸ್ಥೆ ಇದೆ, ಅದ್ರ ಮೂಲಕ ನಾವು ಆಲ್ ಓವರ್ ಕರ್ನಾಟಕ ಸಾಕಷ್ಟು ಲೈಬ್ರರಿ ಸೆಟಪ್ ಮಾಡ್ತಾ ಇರ್ತೀವಿ. ಸೊ ಅದರಿಂದ ನನಗೆ ಆ ಮಾಹಿತಿ ನೀವು ತಿಳಿಸಿದ್ರೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ನೀವು ಅಂದ್ರೆ ನೀವು ಡ್ರೈವಿಂಗ್ ಅಲ್ಲಿ ಇದೀರ ಗೊತ್ತಿಲ್ಲ, ಬಟ್ ಇಲ್ಲಿವರೆಗೆ ದಯವಿಟ್ಟು ತಿಳಿಸ್ತೀರಾ? ಓಕೆ ಸರ್, ಆಡಿಬಲ್ ಇದೆ. ಈಗ ನಮಗೆ ಬ್ರೈಲ್ ಬುಕ್ಸ್ ನ ಜಿಲ್ಲಾ ಪಂಚಾಯತಿ ವತಿಯಿಂದ ಪ್ರಥಮ್ ಬುಕ್ಸ್ ನ್ಯೂಡಲ್ಲಿ ಅವ್ರ ಕಡೆಯಿಂದ ತರಿಸ್ಕೊಟ್ಟಿದ್ರು. ಆದ್ರೆ ನಾವು ಬೆಂಗಳೂರಲ್ಲಿ ಒಂದು ಎನ್ ಜಿ ಒ ಕಾರ್ಯನಿರ್ವಹಿಸ್ತಾ ಇದೆ ಈ ಅಂಗವಿಕಲ, ಅದರಲ್ಲಿ ಎಸ್ಪೆಷಲಿ ವಿಜುವಲಿ ಇಂಪೇರ್ಡ್ ಯಾರಿದ್ದಾರೆ ಅವರಿಗೋಸ್ಕರ. ಅಲ್ಲಿ ನಮಗೆ ಯಾವ ಬ್ರೈಲ್ ಬುಕ್ಸ್ ಯಾವ್ದು ಬೇಕು ಅದು ಅವರು ಒದಗಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ರೆಕಾರ್ಡೆಡ್ ಬುಕ್ಸ್ ಒಂದ್ ಸಿ ಡಿ 15 ರೂಪಾಯಿಗೆ ನಮಗೆ ರೆಕಾರ್ಡೆಡ್ ಆಡಿಯೋಸ್ ನ ಅವರು ರೆಕಾರ್ಡ್ ಮಾಡಿ ಕಳಿಸ್ಕೊಡ್ತಾರೆ. ಸೊ ನಾವು ಅವ್ರ ಜೊತೆ ಸಂಪರ್ಕ ಮಾಡ್ಬೋದು. ನನ್ನ ಹತ್ರ ಅದಕ್ಕೆ ಪೂರಕವಾಗಿರುವಂತ ಮಾಹಿತಿ ಅವ್ರದ್ದು ಡೀಟೇಲ್ಸ್ ಎಲ್ಲ ಇದೆ ಸರ್. ನೀವು ಈ ಕಾರ್ಯಕ್ರಮ ಮುಗಿದ ನಂತರ ನೀವು ಮೆಸೇಜ್ ಮಾಡಿದ್ರೆ ನಿಮ್ಮೆಲ್ಲ ಎಲ್ಲವೂ ಕೂಡ ನಾನು ಫಾರ್ವರ್ಡ್ ಮಾಡ್ತೇನೆ. ಈಗ ಡ್ರೈವಿಂಗ್ ಅಲ್ಲಿ ಇರೋದ್ರಿಂದ ಫಾರ್ವರ್ಡ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ತಾವು ಫ್ರೀ ಆದಾಗ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿರುವಂತಹ ದೃಷ್ಟಿ ಲ್ಯಾಬ್ ಅಂತ ಇದೆ, ನೀವು ಅಲ್ಲಿಗೆ ಭೇಟಿ ಕೊಟ್ರೆ ಅದೊಂದು ಹೊಸ ಜಗತ್ತೇ. ಅದು ನಾನಲ್ಲಿ ಹೋಗಿ ಬಂದ ಮೇಲೆ ಈ ಗ್ರಂಥಾಲಯ ಅನ್ನೋ ಕಾನ್ಸೆಪ್ಟ್ ಹೇಗಿರ್ಬೇಕು ಅನ್ನೋದು ನನ್ಗೆ ಒಂಚೂರು ಗೊತ್ತಾಗಿದ್ದು. ಖಂಡಿತ ಸಾಧ್ಯ ಭೇಟಿಯಾಗಿ ಸರ್. ಮತ್ತೆ ಬೆಂಗಳೂರಲ್ಲಿ ಇರುವಂತಹ ಸಂಸ್ಥೆ ಸರ್, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಸರ್. ವಾಯ್ಸ್ ಬ್ರೇಕ್ ಆಗ್ತಾ ಇದೆ, ಸಾರಿ. ಮೋಸ್ಟ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ ಸರ್. ನೀವು ಇಲ್ಲ, ವಾಯ್ಸ್ ಬ್ರೇಕ್ ಆಗ್ತಾ, ಟ್ರಾವೆಲಿಂಗ್ ಅಲ್ಲಿ ಇದ್ದಾರೆ ಅನ್ಸುತ್ತೆ. ನಿಮ್ ವಾಯ್ಸ್ ಬ್ರೇಕ್ ಆಗ್ತದೆ ಸರ್, ನಿಮಗೆ ಇದು ಬ್ಯಾಕ್ ಚಾನೆಲ್ ಮೆಸೇಜ್ ಮಾಡ್ತೀನಿ ನಾನು, ಮಾಹಿತಿ ತಿಳ್ಕೊಂತೀನಿ ಸರ್. ಶ್ರೀಕಾಂತ್ ಸರ್, ಯೂಟ್ಯೂಬ್ ಬಗ್ಗೆ ಏನೋ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳ್ತೀನಿ. ಯಾಕಂದ್ರೆ
ಅಂದ್ರೆ ಅನ್ಫಾರ್ಚುನೇಟ್ಲಿ ತುಂಬಾ ಜನಕ್ಕೆ ಅದೊಂದು ಏನಂತಾರೆ ಅದಕ್ಕೆ ಒಂದು ತಪ್ಪು ಕಲ್ಪನೆ ಇದೆ. ಯೂಟ್ಯೂಬ್ ಅಲ್ಲಿ ವಿಡಿಯೋ ಇದ್ರೆ ಅದನ್ನ ತಗೊಳೋದಕ್ ಆಗಲ್ಲ, ಆಸ್ ಇಟ್ ಇಸ್ ತಗೊಳಕ್ ಆಗಲ್ಲ. ಆಮೇಲೆ ಅದಕ್ಕೆ ರಿಸ್ಟ್ರಿಕ್ಷನ್ಸ್ ಇದೆ ಸರ್, ಯಾಕಂದ್ರೆ ಕಾಪಿ ರೈಟ್ ಸಮಸ್ಯೆ ಅದಕ್ಕೂ ಬರುತ್ತೆ. ಸೊ ಅದು ಬರೀ ಯೂಟ್ಯೂಬ್ ಮಾತ್ರ ಅಂತಲ್ಲ, ನಮ್ಮ ಗೂಗಲ್ ಸರ್ಚ್ ಮಾಡಿದಾಗ ಸಿಗುವಂತ ಇಮೇಜಸ್ಗೂ ಅದು ಅಪ್ಲೈ ಆಗುತ್ತೆ. ಯೂಟ್ಯೂಬ್ ಅಲ್ಲಿ ನಿಮ್ಗೆ ಜನರಲಿ ಇವಾಗ ಶೈಲಜಾ ಮೇಡಮ್ ಹೇಳ್ತಾ ಇದ್ರೆ ನಂಗೆ ಅದು ನಕ್ಕೊಂಡ್ಬಂದೆ, ಯಾಕಂದ್ರೆ ನಮಗೆ ಸಮಸ್ಯೆ ಆಗಿತ್ತು ಬೇರೆ ಎಲ್ಲೋ ನಾವು ಯೂಟ್ಯೂಬ್ ವಿಡಿಯೋನ ಆಸ್ ಇಟ್ ಈಸ್ ಉಪಯೋಗಿಸ್ಕೊಂಡಾಗ. ಅದರಿಂದ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಅಲ್ಲಿ ಎರಡ್ ತರ ಲೈಸೆನ್ಸಸ್ ಬರುತ್ತೆ. ಒಂದು ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ ಅಂತ, ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ ಅಂತ ಅಂತಂದ್ರೆ ನಾವು ಅದನ್ನ ನಾವು ಯಾವ್ದೇ ರೀತಿ ಬಳಸ್ಕೊಡೋದಕ್ಕೆ ಆಗಲ್ಲ. ಯಾಕಂದ್ರೆ ನಮ್ಗೆ ಯೂಟ್ಯೂಬ್ ಇಂದ ವಿಡಿಯೋ ಡೌನ್ಲೋಡ್ ಮಾಡೋದಕ್ಕೆ ಸಾಕಷ್ಟು ಅಂದ್ರೆ ಟೂಲ್ಸ್ ಎಲ್ಲ, ಆನ್ಲೈನ್ ಟೂಲ್ಸ್ ಎಲ್ಲ ಸಿಗುತ್ತೆ. ಅಂದ್ರೆ ಬೇರೆ ಬೇರೆ ಅದು ಲೀಗಲ್ ಆಗಿರ್ಬೋದು, ಇಲ್ಲೀಗಲ್ ಆಗಿರ್ಬೋದು, ಫ್ರೀ ಆಗಿರ್ಬೋದು, ಪೇಡ್ ಆಗಿರ್ಬೋದು, ಓಪನ್ ಸೋರ್ಸ್ ಆಗಿರ್ಬೋದು, ಏನಾರು ಆಗಿರ್ಬೋದು ಸಿಗುತ್ತೆ. ಬಟ್ ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ ಅಂತ ಏನ್ ಟ್ಯಾಗ್ ಮಾಡುತ್ತೆ ಡಿಸ್ಕ್ರಿಪ್ಷನ್, ಯಾವ್ದೇ ಒಂದು ಯೂಟ್ಯೂಬ್ ವಿಡಿಯೋ ಇದೆ ಡಿಸ್ಕ್ರಿಪ್ಷನ್ ಹೋದ್ರೆ ನಿಮ್ಗೆ ಸಿಗುತ್ತೆ ಅದು, ಅದನ್ನ ಮೆನ್ಷನ್ ಮಾಡಿರ್ತಾರೆ. ಅಕಸ್ಮಾತ್ ಮೆನ್ಷನ್ ಏನು ಮೆನ್ಷನ್ ಮಾಡಿಲ್ಲ ಅಂತಂದ್ರೆ ಅದನ್ನ ತಗೊಳಂಗಿಲ್ಲ. ಏನ್ ಯೂಟ್ಯೂಬ್ ಬೈ ಡಿಫಾಲ್ಟ್ ಎಲ್ಲಾ ಯೂಟ್ಯೂಬ್ ವಿಡಿಯೋಗಳು ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್, ಆ ಒಂದು ಲೈಸೆನ್ಸಿಂಗ್ ಲೈಸೆನ್ಸ್ಗೆ ಒಳಪಡುತ್ತೆ. ಅದು ಬಿಟ್ರೆ ಇನ್ನೊಂದು ಏನಪ್ಪ ಅಂದ್ರೆ ಕ್ರಿಯೇಟಿವ್ ಕಾಮರ್ಸ್ ರಿಯೂಸಬಲ್ ಲೈಸೆನ್ಸ್ ಅಂತ ಒಂದು ಬರುತ್ತೆ, ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನ ಮೆನ್ಷನ್ ಮಾಡಿದ್ರೆ ಅದು ಅದಿತ್ತು ಅಂತಂದ್ರೆ ನಾವ್ ಅದನ್ನ ಆ ಯೂಟ್ಯೂಬ್ ವಿಡಿಯೋನ ನಾವು ತಗೊಳೋದಕ್ಕೆ ಅವಕಾಶ ಇರುತ್ತೆ. ಅದನ್ನ ತಗೊಂಡಾಗ ಕೂಡ ನಾವು ಅದಕ್ಕೆ ಕ್ರೆಡಿಟ್ಸ್ ಕೊಡ್ಬೇಕು. ಅಂದ್ರೆ ಇವಾಗ ಸೋರ್ಸ್ ಇಂಥವ್ರು, ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದೇ ಒಂದು ಇವಾಗ ಸಂದೇಶ ಅವ್ರದೇ ಅವ್ರದ್ದು ಒಂದು ಇದಿದೆ, ಅದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವ್ರು ಅದನ್ನ ಕ್ರಿಯೇಟಿವ್ ಕಾಮರ್ಸ್ ಅಲ್ಲಿ ಬಿಟ್ಟಿದ್ರೆ ಕೂಡ, ಕ್ರಿಯೇಟಿವ್ ಕಾಮರ್ಸ್ ಅಲ್ಲಿ ಬಿಟ್ಟಿದ್ದಾರೆ ಅಂದ್ರೆ ಏನಪ್ಪ ಅಂದ್ರೆ ನೀವು ಅದನ್ನ ಯಾರೇ ಆಗ್ಲಿ ಅದನ್ನ ಉಪಯೋಗಿಸೋದಕ್ಕೆ ಅವಕಾಶ ಇದೆ ಅಂತ ಒಂದು, ಬಟ್ ವಿತ್ ಕ್ರೆಡಿಟ್ಸ್, ಕ್ರೆಡಿಟ್ಸ್ ಮೂಲ ಕೊಟ್ಟೆ ತಗೋಬೇಕನ್ನ. ಇವಾಗ ಸಂದೇಶ ಅವ್ರದ್ದು ಏನು ಅದು ವಿಡಿಯೋ ಏನಿರುತ್ತೋ ಅದನ್ನ ಅವ್ರ ಹೆಸರಾಗ್ತೀರಾ ನಾವು ತಗೊಳೋ ಹಾಗಿಲ್ಲ. ಅದೆಲ್ಲ ನಾವ್ ಎಲ್ಲಾದ್ರೂ ಬಳಸಬಹುದು ಅದನ್ನ, ಬಟ್ ಅವ್ರ ಯೂಟ್ಯೂಬ್ ಚಾನಲ್ ಹೆಸರು ಅಥವಾ ಸೋರ್ಸ್ ಅಂತ ಹಾಕ್ಬಿಟ್ಟು ಅವ್ರ ಏನ್ ಹೆಸರು ಇರುತ್ತೋ ಅದನ್ನ ಅವ್ರು ಹಾಕ್ಲೇ, ಯಾರು ಯೂಸ್ ಮಾಡ್ತಾರೋ ಅವ್ರು ಕಂಪಲ್ಸರಿ ಹಾಕ್ಲೇಬೇಕು. ಸೊ ಅದ ಅಕಸ್ಮಾತ್ ಹಾಕ್ಲಿಲ್ಲ ಅಂತ ಇಟ್ಕೋಣ. ಸಂದೇಶ್ ಅವರು ಇವಾಗ ನನ್ನ ಸಂದೇಶ್ ಅವ್ರ ಎಕ್ಸಾಂಪಲ್ ಏನ್ ತಗೋತಾ ಇದ್ರೆ ಅವ್ರು ಯೂಟ್ಯೂಬ್ ಅವ್ರ ಬಗ್ಗೆ ಹೇಳಿದ್ರು, ಅದರಿಂದ ನಾನು ಎಕ್ಸಾಂಪಲ್ ತಗೋತಾ ಇದ್ದೆ ಅಷ್ಟೇ. ಸೊ ಸಂದೇಶ್ ಅವರು ಯಾವುದೇ ಹಂತದಲ್ಲಾದ್ರೂ ಯಾರು ಉಪಯೋಗಿಸ್ಕೊಂಡಾರೆ, ಫಾರ್ ಎಕ್ಸಾಂಪಲ್ ನಾನು ಉಪಯೋಗಿಸ್ಕೊಂಡೆ ಅಂದ್ರೆ ಅವ್ರು ನನ್ನ ಮೇಲೆ ಕಾಪಿರೈಟ್ ವೈಲೇಷನ್ ಕೇಸ್ ಹಾಕ್ಬಿಟ್ಟು, ಅಗೇನ್ ಅದು ಯೂಟ್ಯೂಬ್ ಕಾಪಿರೈಟ್ ವೈಲೇಷನ್ ಅಂದ್ರೆ ಅದ್ರ ಮೂರು ತರ ಇರುತ್ತೆ. ಸ್ವಲ್ಪ ನಾನು ಅಕಸ್ಮಾತ್ ಯಾವಾಗ ಪ್ರಶ್ನೆಗಳಿದ್ರೆ ಕೇಳೋದಕ್ಕೆ ನನಗೆ ಅದ್ರಿಂದ ನನಗೆ ಎಷ್ಟೊಂದು ಡಿಟೇಲ್ ಆಗಿ ಹೇಳ್ತಾರೆ ನನ್ಗೆ ತೊಂದರೆ ಆಗ್ತಾ ಇದ್ರೆ ಟೈಮ್ ಕನ್ಸ್ಯೂಮ್ ಆಗ್ತಾ ಇದ್ರೆ ದಯವಿಟ್ಟು ಸ್ಟಾಪ್ ಮಾಡಿ ನನಗೆ. ಬಟ್ ಈ ಬಗ್ಗೆ ನಾನು ಇವಾಗ ಒಂದು ತಪ್ಪು ತುಂಬಾ ತಪ್ಪು ಕಲ್ಪನೆ ಇರೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸಂದೇಶ್ ಕಂಟಿನ್ಯೂ ಮಾಡಲ್ಲ ನಾನು. ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡಿ ಸರ್. ಓಕೆ. ಸೊ ಯೂಟ್ಯೂಬ್ ಅಲ್ಲಿ ಕಾಪಿರೈಟ್ ಸಮಸ್ಯೆ ಬಂದಾಗ ಮೂರು ಸತಿ ವಾರ್ನಿಂಗ್ ಕೊಡ್ತಾರ ಅವರು. ಅಕಸ್ಮಾತ್ ಅದನ್ನ ನೀವೇನಾದ್ರು ಎಲ್ಲರೂ ಬಳಸ್ತೀವಿ ಅಂತ ಅನ್ಕೊಂಡ್ರೆ ಮೂರನೇ ಸತಿ ವಾರ್ನಿಂಗ್ ಕೊಟ್ಟಾಗ್ಲೂ ನಾವು ಅದನ್ನ ತೆಗೀಲಿಲ್ಲ ಅಂತಂದ್ರೆ ಅದೇ ಏನು ಅಂದ್ರೆ ನಮ್ಗೆ ಯಾವಾಗ ಫಾರ್ ಎಕ್ಸಾಂಪಲ್ ಇವಾಗ ನಂದೇ ಒಂದು ಯೂಟ್ಯೂಬ್ ಚಾನಲ್ ಇದೆ, ನನ್ನ ಆಲ್ರೆಡಿ ಒಂದು 100 ವಿಡಿಯೋ ಇದೆ, ನನಗೊಂದು 1,00,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅನ್ಕೊಳ್ಳೋಣ ನಾವು. ಅದ್ರಲ್ಲಿ ನಾನೇನ್ ಮಾಡ್ತೀನಿ, ಸಂದೇಶ್ ಅವ್ರದ್ದು ಯಾವ್ದೋ ಒಂದು ತುಂಬಾ ಚೆನ್ನಾಗಿರುತ್ತೆ, ನನ್ನ ಸಂದೇಶ್ ಅವ್ರು ನನಗೆ ತುಂಬಾ ಒಳ್ಳೆ ಸ್ನೇಹಿತರಾಗಿರ್ಬೋದು, ಏನಾರು ಆಗಿರ್ಬೋದು, ನಾನು ಅವ್ರ ಪರ್ಮಿಷನ್ ಇದ್ರೆ ನಾನು ತಗೊಂಡ್ರೆ ಕೂಡ, ತಗೊಂಡಾಗ ಅವ್ರ ಸಂದೇಶ್ ಅವ್ರು ನನ್ನ ಮೇಲೆ ಏನಾದ್ರು ಅಂದ್ರೆ ವೈಲೇಷನ್ ಅಂತ ಹಾಕಿದಾಗ ಮೂರು ವೈಲೇಷನ್ ಆದ್ಮೇಲೆ ನಾನು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದೆ, ನಾನು ರಿಪೀಟೆಡ್ ಮಿಸ್ಟೇಕ್ಸ್ ಮಾಡ್ತಾ ಇದ್ದೆ ಅಂದ್ರೆ ಯೂಟ್ಯೂಬ್ನವರಿಗೆ ನನ್ನ ಯಾವುದೇ ರೀತಿ ಪರ್ಮಿಷನ್ ಕೊಡ್ದಿರಾ ಅಥವಾ ನೋಟಿಸ್ ಕೊಡ್ದಿರಾ, ನನ್ನ ಚಾನಲ್ ನ ಬಂದ್ ಮಾಡೋದಕ್ಕೆ ಅವ್ರಿಗೆ ಪ್ರಾವಿಷನ್ ಇದೆ. ಅವ್ರದೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆಯಲ್ಲ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ವಿದೌಟ್ ಎನಿ ವಾರ್ನಿಂಗ್, ಲೈಕ್ ನಿಮ್ ಮೂರು ಸರಿ ವಾರ್ನಿಂಗ್ ಕೊಡ್ತಾರ ಅವರು, ನೀವು ಸರ್ ವಿಡಿಯೋ ನಂಬರ್ 1 ಯೂಸ್ ಮಾಡಿದೀರಾ ತೆಗಿರಿ ಅಂದ್ಬಿಟ್ಟು ನಾನು ತೆಗಿತೀನಿ, ವಿಡಿಯೋ ನಂಬರ್ 2 ಯೂಸ್ ಮಾಡಿದ್ರೆ ತೆಗಿರಿ, ಅದಕ್ಕೆ ಇಷ್ಟು ತಿಂಗಳಲ್ಲಿ ಅಂತ ಕೂಡ ಇದೆ ನಂಬರ್ ಎಕ್ಸಾಕ್ಟ್ ಅನ್ನ ಅಪ್ಪ ಬರ್ತಾರ, ಅಷ್ಟು ತಿಂಗಳಲ್ಲಿ ನಾನು ನಂಬರ್ ಆಫ್ ವೈಲೇಷನ್ಸ್ 3 ದಾಟಬಾರ್ದು, ಅವಾಗ ಅದಾಗುತ್ತೆ. ಆಮೇಲೆ ಅಕಸ್ಮಾತ್ ಇಲ್ಲ ಅದು ಅದು ಯೂಟ್ಯೂಬ್ ಇಸ್ ಡೂಯಿಂಗ್ ಓನ್ಲಿ ಬೇಸಿಸ್ ಆಫ್ ಆನ್ ಬೇಸ್ ಆಫ್ ಗುಡ್ ವಿಲ್ ಅಷ್ಟೇ, ಯಾಕಂದ್ರೆ ಅವ್ರು ನಮ್ಗೆ ಮಾಡ್ಲೇಬೇಕು ಅಂತ ಏನಿಲ್ಲ. ಹಾಗೆ ಅವ್ರು ಒಂದೇ ಸತಿ ನಾನು ವಾರ್ನಿಂಗ್ ಕೊಟ್ಬಿಟ್ಟು ನನಗೆ ಏನ್ ಬೇಕಾದ್ರೆ ಸಂದೇಶ ಅವ್ರು ನನ್ನ ಮೇಲೆ ಲೀಗಲ್ ಆಕ್ಷನ್ ತಗೊಳೋದಕ್ಕೆ ಅವಕಾಶ ಇರುತ್ತೆ. ಗುಡ್ ವಿಲ್ ಬೇಸಿಸ್ ಮೇಲೆ ಅವರೇ ಮಾಡ್ತಾರೆ, ಓಕೆ ಒಂದ್ ಮೂರ್ಸಿ ವಾರ್ನಿಂಗ್ ಕೊಡೋಣ, ಮನುಷ್ಯ ಸರಿಯಾಗಿ ಕೇಳಲಿಲ್ಲ ಅಂದ್ರೆ ವಿಲ್ ಪುಟ್ ಟೇಕ್ ಡೌನ್ ದಿಸ್ ವಿಡಿಯೋ. ಅದು ಯಾರ್ದೇ ಆಗಿರ್ಬೋದು, ಗವರ್ಮೆಂಟ್ ಆಗಿರ್ಬೋದು, ನನ್ನ ಸ್ವಂತ ಆಗಿರ್ಬೋದು, ನನ್ನ ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದೀನಿ ಸರ್ ಅಂತಂದ್ರೆ ಕೂಡ ಯಾರು ಏನು ಕೇಳಂಗಿಲ್ಲ. ಅಂದ್ರೆ ಸಂದೇಶ್ ವಿಲ್ ಹ್ಯಾವ್ ಹಿಸ್ ಅಂದ್ರೆ ಕಂಪ್ಲೀಟ್ಲಿ ಕಂಪ್ಲೀಟ್ ರೈಟ್ಸ್ ಇರ್ತವ್ ಅವ್ರಿಗೆ ತೆಗ್ಸೋದಕ್ಕೆ. ನಾನು ಅವ್ರದ್ದು ಸಂದೇಶ್ ಅವ್ರ ಹತ್ರ ಏನೇನ್ ಮಾಡಕ್ಕೆ, ಓಕೆ ನನಗೆ ಡಿಸ್ಪ್ಯೂಟ್ ಮಾಡೋಕ್ಕೂ ಅವಕಾಶ ಕೊಡ್ತಾರ ಅವ್ರು. ಒಂದು ಮೇಲ್ ಬರುತ್ತೆ ಫಾರ್ ಎಕ್ಸಾಂಪಲ್, ಮೇಲ್ ಬಂದ್ಬಿಟ್ಟು ಏನಿರುತ್ತೆ, ಈ ತರ ನೀವು ಸಂದೇಶ್ ಅವ್ರ ವಿಡಿಯೋ ಇಲ್ಲಿಗೆಲ್ಲ ಯೂಸ್ ಮಾಡಿದ್ದೀರಾ, ನೀವು ಟೇಕ್ ಡೌನ್ ಮಾಡಿ ಅಂತ. ಅಲ್ಲಿವರೆಗೂ ಅವ್ರೇ ಮಾಡ್ತಾರೆ, ಫಸ್ಟ್ ಕೆಲಸ ಏನ್ ಮಾಡ್ತಾರೆ, ನಿಮ್ಮ ವಿಡಿಯೋನ ಬ್ಲಾಕ್ ಮಾಡ್ಬಿಡ್ತಾರೆ, ಬೇರೆಯವ್ರು ವಿಸಿಬಿಲಿಟಿ ಇದ್ರೆ ಅವರವರೇ ಬ್ಲಾಕ್ ಮಾಡ್ಬಿಡ್ತಾರೆ. ಅದಾದ್ಮೇಲೆ ನನ್ನ ಟೇಕ್ ಡೌನ್ ಮಾಡಿದ್ರೆ ವಿಡಿಯೋ ತೆಗಿಬೇಕು, ನನ್ನ ಪ್ಲೇ ಲಿಸ್ಟ್ ಅಲ್ಲೋ ಅಲ್ಲೋ ಎಲ್ಲಿರ್ತೋ ಅಲ್ಲಿ ಅದನ್ನ ತೆಗಿಬೇಕು. ನಾನು ತೆಗೆದ್ಬಿಟ್ಟು
ಅದನ್ನ ತೆಗಿಬೇಕು, ಅದನ್ನ ಅಪಾಲಜಿ ಲಿಫ್ಟ್ ಕೊಡಬೇಕು, ಅವೆಲ್ಲ ಏನೂ ಇಲ್ಲ, ತೆಗಿದ್ರೆ ಸಾಕಷ್ಟೇ ಅವ್ರಿಗೆ. ಸೊ ಅಕಸ್ಮಾತ್ ಅದ್ರ ಮೂರ್ ಸತಿ ಮಾಡಿದಾಗೂ ನನ್ನ ಬುದ್ಧಿ ನಂಗೆ ಕಲೀಲಿಲ್ಲ ಅಂತಂದ್ರೆ ಅವಾಗ ನನ್ನ ಮೇಲೆ ಯಾವುದೇ ರೀತಿ ಆಕ್ಷನ್ ತಗೊಳೋದಕ್ಕೆ ಅದಕ್ಕೆ ಅವಕಾಶ ಇದೆ. ಅದೇ ಕಾಪಿರೈಟ್ ಅಂದ್ರೆ ಕ್ರಿಯೇಟಿವ್ ಕಾಮನ್ಸ್ ಅಂತ ಏನಿರುತ್ತೋ ಅದನ್ನ ತಗೊಂಡಾಗಲೂ ಅಷ್ಟೇ ನಾನು ಸೋರ್ಸ್ ಮೆನ್ಷನ್ ಮಾಡಲೇಬೇಕು ಕಂಪಲ್ಸರಿ. ಅದು ಯಾವುದೇ ಪರ್ಪಸ್ಗೆ ಯೂಸ್ ಮಾಡಬಹುದು, ನಾನು ನನ್ನ ಮಕ್ಕಳಿಗೆ ಯೂಸ್ ಮಾಡ್ತಾ ಇದ್ದೀನಿ, ಎಜುಕೇಷನ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದೀನಿ, ನಾನು ಏನೋ ಒಂದು ಚಾರಿಟಿಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ ಅಂತ ನನ್ನ ಜಸ್ಟಿಫಿಕೇಶನ್ ನಾನು ಕೊಟ್ಕೊಬಹುದು. ಬಟ್ ಆಸ್ ಅ ಲೀಗಲ್ ಅದೇನು ಕಂಡೀಷನ್ಸ್ ಇರುತ್ತೋ ಅದರಲ್ಲಿ ಯಾವುದೋ ನಿಲ್ಲಲ್ಲ. ಈಗ ಅವರು ಮ್ಯಾಕ್ಸಿಮಮ್ ದೇ ಕ್ಯಾನ್ ಸಬ್ಸ್ಕ್ರೈಬ್ ಅಂಡ್ ವಾಚ್ ಇಟ್ ಅಲ್ವಾ ಸರ್, ಯೂಟ್ಯೂಬ್ ಅಲ್ಲಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಬಹುದು, ಸಬ್ಸ್ಕ್ರೈಬ್ ಮಾಡಿ ನೋಡೋದು, ಆಮೇಲೆ ವಿಡಿಯೋನ ಎಂಬೆಡ್ ಮಾಡೋದು. ಈಗ ನಂದು ಯಾವ್ದೊಂದು ಸ್ವಂತ ಬ್ಲಾಗ್ ಇದೆ ಅಂತ ಇಟ್ಕೊಳ್ಳೋಣ, ಓಕೆ, ಸಂದೇಶ್ ಅವ್ರ ವಿಡಿಯೋ ನಾನು ತಗೊಂಡಿರ್ತೀನಿ, ನಾನು ಯಾವ್ದೊಂದು ಲಿಂಕ್ ಕೊಟ್ಟಿರ್ತೀನಿ, ನಾನು ಎಂಬೆಡ್ ಮಾಡ್ತೀನಿ ನನ್ನ ವಿಡಿಯೋದು, ಒಂದು ಲಿಂಕ್ ಕೊಡೋದು ಯೂಟ್ಯೂಬ್ ಲಿಂಕ್ ಕೊಡೋದು ಸುಮ್ಮನೆ ಆಗೋದು ಅದೊಂದು, ಓಕೆ, ಎಂಬೆಡ್ ಮಾಡ್ತೀನಿ ಅಂತ ಇಟ್ಕೊಳ್ಳೋಣ. ಸೊ ಸಂದೇಶ್ ಅವರು ಯಾವ ಅವ್ರ ವಿಡಿಯೋನ ಅಪ್ಲೋಡ್ ಮಾಡ್ಬೇಕಾದ್ರೆ ಎರಡ್ ತರ ಸೆಟ್ಟಿಂಗ್ ಮಾಡ್ಬೋದು. ಅವ್ರು ಏನಪ್ಪ ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಬಿಟ್ಟು ಅಥವಾ ನನ್ನ ಯೂಟ್ಯೂಬ್ ಒಂದು ಆ ಒಂದು ಅಪ್ಲಿಕೇಶನ್ ಬಿಟ್ಟು ಬೇರೆ ಎಲ್ಲೂ ನನ್ನ ವಿಡಿಯೋ ಪ್ಲೇ ಮಾಡೋ ಹಂಗಿಲ್ಲ ಅಂತ ಸೆಟ್ಟಿಂಗ್ ಅಂದ್ರೆ ಒಂದು ಅದೊಂದು ಸೆಟ್ಟಿಂಗ್ ಬರುತ್ತೆ, ಒಂದು ಸೆಟ್ ಆಪ್ಷನ್ ಬರುತ್ತೆ, ಅದನ್ನ ಸೆಟ್ ಮಾಡಿದ್ರೆ ನನ್ನ ಸ್ವಂತ ಬ್ಲಾಗ್ ಅಲ್ಲಿ ನಾನು ಆ ವಿಡಿಯೋನ ಎಂಬೆಡ್ ಮಾಡೋದಕ್ಕೆ ಅವಕಾಶ ಇರಲ್ಲ. ಅಕಸ್ಮಾತ್ ಓಕೆ ಎಂಬೆಡ್ ಮಾಡಿದೆ, ಅವ್ರು ಪರ್ಮಿಷನ್ ಕೊಟ್ಟರು ಅಂದ್ರೆ ಅದೇನು ಸೆಟ್ಟಿಂಗ್ ಏನೋ ಎಲ್ಲಿ ಬೇಕಾದ್ರೂ ಎಂಬೆಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅದು ಏನದು ನನ್ ಎಂಬೆಡ್ ಕೂಡ ಮಾಡ್ತೀನಿ ಇಟ್ಕೋಣ. ಒಂದು ರಿಸ್ಕ್ ಏನಪ್ಪಾ ಅಂತಂದ್ರೆ ಅದರಲ್ಲಿ ಅಕಸ್ಮಾತ್ ಯಾವ್ದಾದ್ರು ಒಂದು ಕಾರಣಕ್ಕೆ ಅವರು ವಿಡಿಯೋನ ತೆಗೆದು ಬಿಟ್ರು ಅಂತ ಇಟ್ಕೋಣ, ನನ್ನ ಬ್ಲಾಗ್ ಅಲ್ಲಿ ಅಥವಾ ನನ್ನ ಇರಲಿ ನನ್ನ ವೆಬ್ಸೈಟ್ ಅಲ್ಲಿ ನಾನು ಎಂಬೆಡ್ ಮಾಡಿರ್ತೀನಿ, ಅದು ನಾವು ನೋಡ್ರು ಅಬ್ಸರ್ವ್ ಮಾಡಿರ್ಬೋದು ಬ್ರೋಕನ್ ಲಿಂಕ್ ಅಂತ ಬರುತ್ತೆ. ಸೊ ಆ ಬ್ರೋಕನ್ ಗೆ ಸಂದೇಶ್ ಅವರು ಆ ವಿಡಿಯೋನ ತೆಗಿಯೋದಕ್ಕೆ ಕಾರಣಗಳು ಸುಮಾರು ಇರ್ಬೋದು, ಯಾಕಂದ್ರೆ ಮೇ ಬಿ ಆ ವಿಡಿಯೋ ಔಟ್ಡೇಟೆಡ್ ಆಗಿರ್ಬೋದು ಅಥವಾ ಆ ವಿಡಿಯೋನಲ್ಲಿ ಬೇರೆ ಏನೋ ಮಿಸ್ಟೇಕ್ ಅವ್ರಿಗೆ ಗೊತ್ತಾಗಿರ್ಬೋದು ಒಂದು ವರ್ಷ ಆದ್ಮೇಲೆ. ಸೊ ಅದರಿಂದ ಅವ್ರ ವಿಡಿಯೋನ ತೆಗ್ದಿರ್ಬೋದು. ಸೊ ಆವಾಗ ನಮ್ಗೆ ಇವಾಗ ನಾನೊಂದು ಚಾನಲ್ ಹಾಕ್ಬಿಟ್ಟು ಅಥವಾ ನಮ್ಗೆ ಯಾವ್ದೋ ಒಂದು ಸಂಸ್ಥೆ ಆಗಿ ನಾನು ಆ ವಿಡಿಯೋನ ಹಾಕ್ಬಿಟ್ಟು ಆ ವಿಡಿಯೋ ನನ್ನ ಆಡಿಯನ್ಸ್ ಸಿಗಲಿಲ್ಲ ಅಂತಂದ್ರೆ ಒಂದು ಇನ್ಫಾರ್ಮೇಶನ್ ಲಾಸ್ ಆಗುತ್ತೆ, ಇನ್ನೊಂದು ನನ್ನ ರೆಪ್ಯುಟೇಷನ್ ಕೂಡ ಲಾಸ್ ಆಗುತ್ತೆ. ಸೊ ಅದನ್ನ ಆ ದೃಷ್ಟಿಯಿಂದ ಅವಕಾಶ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ ನೋಡ್ಬೋದು, ನೋಡೋದಕ್ಕೇನು ಅವಕಾಶ, ನೋಟಿಫಿಕೇಶನ್ ಹೋಗುತ್ತೆ, ಇನ್ಸ್ಟಾ ಇದ್ರು ನೋಡ್ತಾರೆ, ಅದ್ರ ಎಲ್ಲ ಇರುತ್ತೆ. ಬಟ್ ಅದನ್ನ ಲಿಂಕ್ ಕೊಡ್ಬೇಕಾದ್ರೆ ಎಂಬೆಡ್ ಮಾಡ್ಬೇಕಾದ್ರೆ ಕೂಡ ಇದು ಒಂದು ರಿಸ್ಕ್ ಇರುತ್ತೆ, ಅದನ್ನ ನಾವು ಗಮನ ಇರ್ಬೇಕು ಅಷ್ಟೇ. ಸರ್ ತುಂಬಾ ಧನ್ಯವಾದಗಳು ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ, ತುಂಬಾ ವಿಚಾರಗಳನ್ನ ಹೇಳಿದೀರಾ.